morning, student. In the last video, we are discussing about the extraction of the crude metals. In that, we are extracting the iron, copper, zinc, and the aluminium by using the different type of principles, that is pyrometallurgy and the electrometallurgy principles. In this video, we are discussing about the refining. Already, the refining means it is the process of removal of impurities from the crude metals. Whatever we are extracting that crude metal that is containing the some impurities, that impurities can be removed. That process we call it as the refining. That process we call it as the refining by using the physical properties of the impurities and the metal. We are using the so many number of methods. In that, we are discussing the five methods. One is distillation method, liquation method, and third one is electrolytic refining, and zone refining, and the vapor phase refining. These are the methods to refine or purify the metals. In that, the first one is distillation. Already you know about the distillation process. It is the two miscible liquids, they can be separated by the distillation process. Here enadru liquids miscible idu andre aa liquids anna navu enadru separate madbekadre navu en martivi ee distillation process anna tagothivi. Enta liquids pa miscible liquids antandre miscible mattu immiscible eradu bartu. Miscible andre nanu martivi mix aagthava, immiscible andre for example oil mattu water, oil and water. ಹೌದಾ, ಇವೆರಡು ಮಿಕ್ಸ್ ಆಗುದಿಲ್ಲ. ಇದನ್ನ ನಾವೇನ್ ಮಾಡ್ಬೋದು, ಸಪರೇಟಿಂಗ್ ಪ್ಯಾನೆಲ್ ತೆಗಿಬಹುದು. ಬಟ್ ಎರಡು ಮಿಸ್ಸಿಬಲ್ ಲಿಕ್ವಿಡ್ಸ್ ಇದ್ವು ಅಂದ್ರೆ ಅವತ್ತ ನಾವೇನ್ ಮಾಡಕ್ ಆಗುದಿಲ್ಲ, ಇಂಡಿವಿಜುವಲ್ ಅಂದ್ರೆ ಬೌಂಡರಿ ಇರುದಿಲ್ಲ, ಸಪರೇಷನ್ ಇರುದಿಲ್ಲ. ಅಥವಾ ನಮಗ ಆ ಪ್ಯಾನೆಲ್ ಇಂದ ಏನ್ ಮಾಡಕ್ ಬರುದಿಲ್ಲ, ಸಪರೇಷನ್ ಮಾಡಕ್ ಬರುದು. ಅದಕ್ಕೆ ನಾವೇನ್ ಮಾಡ್ತೀವಿ, ಒಂದು ಡಿಸ್ಟಿಲೇಷನ್ ಚೇಂಬರ್ ಅಂತ ಬರ್ತದ, ರೌಂಡ್ ಬಾಟಮ್ ಫ್ಲಾಸ್ಕ್ ಇರ್ತದ, ಮೇಲ್ಗಡೆ ಕಂಡೆನ್ಸರ್ ಇರ್ತದ. ಕಂಡೆನ್ಸರ್ ಅನ್ನ ತಗೊಂಡು ನಾವೇನ್ ಮಾಡಿರ್ತೀವಿ, ಒಂದ್ ಕಡೆ ಕನೆಕ್ಷನ್ ಮಾಡಿರ್ತೀವಿ. ಆ ಕಂಡೆನ್ಸರ್ ಕಂಟಿನ್ಯೂಸ್ ವಾಟರ್ ಸಪ್ಲೈ ಇರ್ತದ. ಆ ಒಂದು ಮಿಕ್ಸ್ ಲಿಕ್ವಿಡ್ಸ್ ಅನ್ನ ಕಂಡೆನ್ಸರ್ ಒಳಗೆ ಇದು ರೌಂಡ್ ಬಾಟಮ್ ಫ್ಲಾಸ್ಕ್ ಒಳಗೆ ತಗೊಂಡು ಅದಕ್ಕೆ ನಾವು ಹೀಟ್ ಮಾಡಿದ್ವಿ ಅಂದ್ರೆ ಅದರೊಳಗಿಂದ ಎರಡು ಲಿಕ್ವಿಡ್ಸ್ ಇರ್ತಾವ. ಇಫ್ ಬೋತ್ ಲಿಕ್ವಿಡ್ಸ್ ಆರ್ ಹ್ಯಾವಿಂಗ್ ದ ಸೇಮ್ ಬಾಯ್ಲಿಂಗ್ ಪಾಯಿಂಟ್, ದೇ ಕೆನಾಟ್ ಬಿ ಸಪರೇಟೆಡ್ ಬೈ ದ ಡಿಸ್ಟಿಲೇಷನ್ ಪ್ರೊಸೆಸ್. ಒನ್ ಮಸ್ಟ್ ಬಿ ಹ್ಯಾವಿಂಗ್ ದ ಲೋವರ್ ಬಾಯ್ಲಿಂಗ್ ಪಾಯಿಂಟ್, ದೆನ್ ಅನದರ್ ಮಸ್ಟ್ ಬಿ ಹ್ಯಾವಿಂಗ್ ದ ಹೈಯರ್ ಬಾಯ್ಲಿಂಗ್ ಪಾಯಿಂಟ್. ಈ ರೀತಿ ಎರಡು ಡಿಫ್ರೆನ್ಸ್ ಇನ್ ಬಾಯ್ಲಿಂಗ್ ಪಾಯಿಂಟ್ ಇತ್ತು ಅಂದ್ರೆ ಅದನ್ನ ಡಿಸ್ಟಿಲೇಷನ್ ಮೆಥಡ್ ಇಂದ ಏನ್ ಮಾಡಬಹುದು, ಈಸಿಲಿ ಸಪರೇಷನ್ ಮಾಡಬಹುದು. ಅದೇ ರೀತಿ ನಾವು ಆ ಒಂದು ಪ್ರೊಸೆಸ್ ಅನ್ನ ನಾವು ಏನ್ ಮಾಡಿವಿ, ಈ ಡಿಸ್ಟಿಲೇಷನ್ ಪ್ರೊಸೆಸ್ ಅನ್ನ ಈ ಒಂದು ರಿಫೈನಿಂಗ್ ಆಫ್ ಮೆಟಲ್ಸ್ ಒಳಗೆ ಯೂಸ್ ಮಾಡಿ. ಸಪೋಸ್ ಇನ್ ದ ಡಿಸ್ಟಿಲೇಷನ್ ಪ್ರೊಸೆಸ್ ದ ಮೆಟಲ್ಸ್ ವಿಲ್ ಹ್ಯಾವಿಂಗ್ ದ ಲೋವರ್ ಬಾಯ್ಲಿಂಗ್ ಪಾಯಿಂಟ್ಸ್. ನಾವೇನ್ ತಗೊಂಡಿವಿ ಅದ್ರೊಳಗೆ ಏನಾಗ್ಬೇಕ್ರಿ, ಈಸಿಲಿ ಮೆಟಲ್ ಒಂದು ಲೋ ಟೆಂಪರೇಚರ್ ಒಳಗೆ ಏನಾಗುತ್ತೋ ಬಾಯ್ಲ್ ಆಗಬೇಕು. ಬಾಯ್ಲ್ ಆಗಿ ಏನಂತದ ವೇಪರ್ ಪೇಜಿ ಅಥವಾ ವೇಪರ್ ಸ್ಟಿಂಗ್ ಬರ್ತದ. ಆ ವೇಪರ್ ನಾವು ಕಂಡೆನ್ಸರ್ ಪಾಸ್ ಮಾಡಿದ್ರೆ ಕಂಡೆನ್ಸರ್ ಒಳಗೆ ಏನಾಗ್ತದ, ಕಂಡೆನ್ಸ್ ಆಗಿ ಲಿಕ್ವಿಡ್ ಸ್ಟೇಟ್ ಇದ್ದು ಮತ್ತೆ ಏನಾಗ್ತದ ಸಾಲಿಡ್ ಸ್ಟೇಟ್ ಆಗಿ ಕನ್ವರ್ಟ್ ಆಗ್ತದ. ಇಂಪ್ಯೂರಿಟೀಸ್ ಎಲ್ಲ ಏನಾಗ್ತವ ಅಲ್ಲೇ ಉಳಿತಾವ. ಓನ್ಲಿ ದ ಲೋ ಮೆಲ್ಟ್ ಲೋ ಬಾಯ್ಲಿಂಗ್ ಪಾಯಿಂಟ್ ಮೆಟಲ್ ವಿಲ್ ಬಿ ಇವಾಪರೇಟ್. ಅದಷ್ಟೇ ಏನಾಗ್ತದ್ರಿ, ಹೊರಗಡೆ ಬರ್ತದೆ, ಬಾಯ್ಲೇ ಹೊರಗಡೆ ಬರ್ತದೆ. ಆ ಒಂದು ಕಾನ್ಸೆಪ್ಟ್ ಅನ್ನ ತಗೊಂಡು ಏನ್ ಮಾಡ್ತೀವಿ, ಡಿಸ್ಟಿಲೇಷನ್ ಪ್ರೊಸೆಸ್ ಅನ್ನ ತಗೊಂಡು ಈ ಒಂದು ಪ್ರೊಸೆಸ್ ಇಂದ ಮೆಟಲ್ ಅನ್ನ ರಿಫೈನಿಂಗ್ ಮಾಡ್ತೀವಿ. Therefore, in this method, it is suitable for the which metals will contain in the low boiling points. Yeah, metals so low boiling points and whatever are boiling points and even the metals are not available to easily distillation method in the evaporation body are refining in the model. Therefore, you have to take the metal or two metals in the distillation chamber. Then you have to heat it high temperature. Then the metals having the lower boiling point, they can easily evaporate and they can be condensed and then can be recollected. That is the distillation process. In the liquation process, already we know that solid is the liquid after liquid is the gaseous state is converted. ಅಲ್ಲ, ಅದೇ ರೀತಿ ನಾವೇನ್ ಮಾಡಿದ್ವಿ, ಡಿಸ್ಟಿಲೇಷನ್ ಅಂತ ಆದಂತ ಎರಡನೇ ಮೆಥಡ್ ಲಿಕ್ವೇಶನ್ ತಗೊಂಡಿವಿ. ಈ ಲಿಕ್ವೇಶನ್ ಒಳಗೆ ನಾವೇನ್ ಮಾಡ್ತೀವಿ ಅಂದ್ರೆ ದ ಮೆಟಲ್ ವಿತ್ ಲೋ ಮೆಲ್ಟಿಂಗ್ ಪಾಯಿಂಟ್. ಈಗ ಸಾಲಿಡ್ ಲಿಕ್ವಿಡ್ ಆಗುತ್ತೆ ಅಂತ ಆಗುತ್ತೆ, ಅವಾಗ ನಾವೇನ್ ಮಾಡ್ತೀವಿ,
the rich metals in having the lower melting point, the impurities must having the higher melting point. Impurities ಏನಿರಬೇಕು ಹೈ ಮೆಲ್ಟಿಂಗ್ ಪಾಯಿಂಟ್ ಇರಬೇಕು ಆಮೇಲೆ ಮೆಟಲ್ ವಿತ್ ಲೋ ಮೆಲ್ಟಿಂಗ್ ಪಾಯಿಂಟ್ ಇತ್ತಂದ್ರೆ ಇದನ್ನ ಒಂದು ಇನ್ಕ್ಲೈನ್ಡ್ ಸರ್ಫೇಸ್ ಮೇಲೆ ಮಾಡ್ತೀವಿ ಕೋರ್ ಅನ್ನು ಪ್ಲೇಸ್ ಮಾಡ್ತೀವಿ ಇದು ಮೆಟಲ್ ಅನ್ನು ಕ್ರೂಡ್ ಮೆಟಲ್ ಅಥವಾ ಇಂಪ್ಯೂರ್ ಮೆಟಲ್ ಅನ್ನು ರಿಪ್ಲೇಸ್ ಮಾಡಿ ಇದನ್ನ ನಾವು ಹೀಗ್ ಮಾಡಿದ್ವಿ ಅಂದ್ರೆ ಅವಾಗ ಏನಾಗ್ತದೆ ದ ಮೆಟಲ್ ವಿಲ್ ಹ್ಯಾವಿಂಗ್ ದ ಲೋವರ್ ಮೆಲ್ಟಿಂಗ್ ಪಾಯಿಂಟ್ ಅಂಡ್ ಇಂಪ್ಯೂರಿಟೀಸ್ ಆರ್ ಹ್ಯಾವಿಂಗ್ ದ ಹೈಯರ್ ಮೆಲ್ಟಿಂಗ್ ಪಾಯಿಂಟ್ ಅಂಡ್ ಹೀಟ್ ದಿಸ್ ಇಂಪ್ಯೂರ್ ಮೆಟಲ್ ದನ್ ಇಂಪ್ಯೂರಿಟೀಸ್ ಆರ್ ಹ್ಯಾವಿಂಗ್ ದ higher melting point, therefore they are remaining in this position only. Then the metals are having the lower melting point. If you heat it, it will be easily melt and converted into the liquid state, and they can be flow. They can be flow and they can be collected and they can be purified. ಅವಾಗ ಏನಾಗಿರ್ತದೆ ಅದನ್ನ ನಾವು ಇದನ್ನ ಹೀಟ್ ಮಾಡಿದ್ರೆ ಅವಾಗ ಒಂದು ಈಗ ಬೇರೆ ಒಂದು ಏನಾಗ್ತದೆ ಕರೆಕ್ಟ್ ಆಗ್ತದೆ ದೆನ್ ಇದನ್ನ ರಿಕವರಿ ಮಾಡ್ಕೊಂಡ್ರೆ ದೆನ್ ಇಟ್ ಈಸ್ ಫ್ರೀ ಫ್ರಮ್ ದ ಇಂಪ್ಯೂರಿಟೀಸ್ ದಟ್ ಈಸ್ ದ ಲಿಕ್ವೇಶನ್ ಮೆಥಡ್ ದೆನ್ ಥರ್ಡ್ ಒನ್ ಈಸ್ ದಟ್ ಈಸ್ ಎಲೆಕ್ಟ್ರೋಲೈಟಿಕ್ ರಿಫೈನಿಂಗ್ ದ ಥರ್ಡ್ ಒನ್ ಈಸ್ ಎಲೆಕ್ಟ್ರೋಲೈಟಿಕ್ ರಿಫೈನಿಂಗ್ ಆಮೇಲೆ ನಿಮ್ದು ಎಲೆಕ್ಟ್ರೋಲೈಸಿಸ್ ಪ್ರೋಸೆಸ್ ಗೊತ್ತದ ರೆಡಾಕ್ಸ್ ರಿಯಾಕ್ಷನ್ ಪ್ರೋಸೆಸ್ ಅಂತೇಳಿ ಹೌದಾ ಒನ್ ಮಸ್ಟ್ ಬಿ ಎಲೆಕ್ಟ್ರೋ ಕೆಮಿಸ್ಟ್ರಿ ಅಥವಾ ಮುಂದೆ ಕಲಿತೀರಿ ಇದರೊಳಗೆ ಒಂದು ಚೇಂಬರ್ ಒಂದು ಎಲೆಕ್ಟ್ರೋಲೈಟಿಕ್ ಪ್ರೋಸೆಸ್ ಮಾಡಬೇಕಾದ್ರೆ ನಾವು ಏನು ಬೇಕು ಕೊಡ್ತೀನಿ ಯಾವ ಒಂದು ಕಂಟೈನರ್ ದೆನ್ ಇಟ್ ಈಸ್ ಡಿಪ್ಡ್ ವಿತ್ ದಿ ಟೂ ಎಲೆಕ್ಟ್ರೋಡ್ಸ್ ಇನ್ ದಟ್ ಎಲೆಕ್ಟ್ರೋಡ್ ಒನ್ ಮಸ್ಟ್ ಬಿ ಆಕ್ಟ್ ಆಸ್ ದ ಎನೋಡ್ ದೆನ್ ಅನದರ್ ಒನ್ ಮಸ್ಟ್ ಬಿ ಆಕ್ಟ್ ಆಸ್ ದ ಕ್ಯಾಥೋಡ್ ದೆನ್ ದೀಸ್ ಟೂ ಎಲೆಕ್ಟ್ರೋಡ್ಸ್ ವಿಲ್ ಬಿ ಡಿಪ್ಡ್ ಇನ್ ದಿ ಎಲೆಕ್ಟ್ರೋಲೈಟಿಕ್ ಸೊಲ್ಯೂಷನ್ ಎಲೆಕ್ಟ್ರೋಲೈಟಿಕ್ ಸೊಲ್ಯೂಷನ್ ಟಿಕ್ ಮಾಡ್ತೀವಿ ಆಮೇಲೆ ಇದಕ್ಕೆ ಎಕ್ಸ್ಟರ್ನಲ್ ವೈರ್ನಿಂದ ಎರಡು ಎಲೆಕ್ಟ್ರೋಡ್ಸ್ ಅನ್ನು ಕನೆಕ್ಟ್ ಮಾಡ್ತೀವಿ ಆಮೇಲೆ ನಾವು ಪಾಸ್ ದ ಎಲೆಕ್ಟ್ರಿಸಿಟಿ ಇದಕ್ಕೆ ನಾವು ಎಲೆಕ್ಟ್ರಿಸಿಟಿಯನ್ನ ಪಾಸ್ ಮಾಡ್ತೀವಿ ಅವಾಗ ಸಮ ರಿಯಾಕ್ಷನ್ಸ್ ಆಗ್ತದೆ ದ ಒನ್ ಮಸ್ಟ್ ಬಿ ಅಂಡರ್ ಗೋ ಆಕ್ಸಿಡೇಷನ್ ದೆನ್ ಅನದರ್ ಒನ್ ಮಸ್ಟ್ ಬಿ ದ ಅಂಡರ್ ಗೋ ರಿಡಕ್ಷನ್ ಇಸ್ ನಿಮ್ಗೆ ಆಲ್ರೆಡಿ ರೆಡಾಕ್ಸ್ ರಿಯಾಕ್ಷನ್ ಒಳಗೆ ಇರ್ತದೆ ಆಕ್ಸಿಡೇಷನ್ ಪ್ರೊಸೆಸ್ ಮತ್ತು ರಿಡಕ್ಷನ್ ಪ್ರೊಸೆಸ್ ಕಾಂಪಿಟೇಟಿವ್ ಎಲೆಕ್ಟ್ರಾನ್ ಟ್ರಾನ್ಸ್ಫರ್ ರಿಯಾಕ್ಷನ್ಸ್ ಅವರು ಕಲ್ತೀವಿ ಈಗ ನಮಗೆ ಏನು ಬೇಕಾಗಿದೆ ಅಂದ್ರೆ ಎಲೆಕ್ಟ್ರೋಲೈಟಿಕ್ ರಿಫೈನಿಂಗ್ ಮಾಡ್ತೀವಿ ಇಲ್ಲ ನಾವು ಏನು ಮಾಡ್ತೀವಿ ಅಂದ್ರೆ ದ ಇಂಪ್ಯೂರ್ ಮೆಟಲ್ ವಿಲ್ ಬಿ ಟೇಕನ್ ಆಸ್ ದ ಎನೋಡ್ ದ ಇಂಪ್ಯೂರ್ electrode the impure metal will be taken as the anode then pure metal will be taken as the cathode here the one must be the anode then another one must be the cathode in that the one electrode the impure metal it will be made as the anode then pure metal it will be made as the cathode these two electrodes the impure metal and pure metal these two electrodes will be dipped in the electrolytic solution of own ions of the metal in that the impure metal under the electrolysis the impure metal will goes to the solution or dissolve to the solution ಅಂದ್ರೆ ನಮ್ಮ ಇಂಪ್ಯೂರ್ ಮೆಟಲ್ ಅಲ್ಲ ದಟ್ ಇಂಪ್ಯೂರ್ ಮೆಟಲ್ ಇಂಪ್ಯೂರಿಟೀಸ್ ಅನ್ನ ಇಲ್ಲೇ ಎನೋಡ್ ಮೇಲೆ ಇಲ್ಲೇ ಎಲೆಕ್ಟ್ರೋಡ್ ಮೇಲೆ ಉಳಿತದ ಆಮೇಲೆ ಆ ಮೆಟಲ್ ಏನಾಯ್ತು ಅಂತ ಹಾಕ್ತದ ಅಂದ್ರೆ ದಟ್ ವಿಲ್ ಬಿ ಗೋ ಇನ್ ಟು ದ ಎಂ ಎನ್ ಪ್ಲಸ್ ಪ್ಲಸ್ ಎನ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಜನರಲ್ ಆಗಿ ಹೇಳ್ತೀನಿ ನೋಡ ದ ಮೆಟಲ್ ವಿಲ್ ಬಿ ಹೌದಾ ಡಿಸಾಲ್ವ್ ಆರ್ ಗೋ ಟು ದ ಸೊಲ್ಯೂಷನ್ ದ ಇಂಪ್ಯೂರ್ ಮೆಟಲ್ ಇಂದ ಎಲೆಕ್ಟ್ರೋಡ್ ಏನು ತಗೊಂಡ್ಬೇಕು ಎನ್ನೋಡ ಅಲ್ಲಿ ಏನಾಗ್ತದೆ ದಟ್ ಮೆಟಲ್ ವಿಲ್ ಬಿ ಗೋ ಟು ದ ಸೊಲ್ಯೂಷನ್ ಎಂ ಎನ್ ಪ್ಲಸ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಅನ್ನ ಬಿಟ್ಟು ಏನಾಗ್ತದೆ ಎಂ ಎನ್ ಪ್ಲಸ್ ಅಯಾನ್ಸ್ ಆಗಿ ಸೊಲ್ಯೂಷನ್ ಹೋಗ್ತದೆ ಅದ ಅಯಾನ್ಸ್ ಇಲ್ಲಿ ಅದ ಈಗ ನಾ ಇದು ಎಂ ಮೆಟಲ್ ಅದ ಇದು ಎಂ ಮೆಟಲ್ ಅದ ಬಟ್ ಇದು ಇಂಪ್ಯೂರ್ ಅದ ಇದು ಪ್ಯೂರ್ ಅದ ಇದ್ರೊಳಗೆಲ್ಲ ಯಾವ್ದಾವ್ರಿ ಎಂ ಎನ್ ಪ್ಲಸ್ ಅಯಾನ್ಸ್ ಅದಾವು ನಾವು ಎಲೆಕ್ಟ್ರೋಲೈಸಿಸ್ ಪ್ರೊಸೆಸ್ ಮಾಡಿದಾಗ ಇಲ್ಲಿ ಎಂ ಇದ್ದು ಎಂ ಎನ್ ಪ್ಲಸ್ ಅಯಾನ್ಸ್ ಆಗಿ ಸೊಲ್ಯೂಷನ್ ಬಂತಂದ್ರೆ ಬೈ ರಿಲೀಸಿಂಗ್ ದ ಎಲೆಕ್ಟ್ರಾನ್ ಬೈ ಗೇನಿಂಗ್ ದಟ್ ಎಲೆಕ್ಟ್ರಾನ್ ದ ಸೊಲ್ಯೂಷನ್ ಅಯಾನ್ ಇಲ್ಲೇನು ಸೊಲ್ಯೂಷನ್ ಒಳಗೆ ಅಯಾನ್ ಅದಲ್ಲ ದೀಸ್ ವಿಲ್
get that electron, then they will be deposited at the cathode. ಇದು ಎನೋಡ್ ಒಳಗೆ ರಿಯಾಕ್ಷನ್ ಆಯಿತು. ಇನ್ನು ಕೆಥೋಡ್ ಒಳಗೆ ಏನಾಗ್ತದೆ, ಇದ ಎಂ ಪ್ಲಸ್ ಎಂ ಎನ್ ಪ್ಲಸ್ ಎನ್ ಅಯಾನ್ ಅದವ ಈ ಸೊಲ್ಯೂಷನ್ ಒಳಗೆ. ಇಲ್ಲಿ ಒಂದಿಲ್ಲಿ ಬರ್ತದ ಅದ ಎನ್ ನಂಬರ್ ಆಫ್ ಎಲೆಕ್ಟ್ರಾನ್ ತಗೊಂಡು ಏನಾಗಿ ಮಾಡ್ತದ್ರಿ, ದಟ್ ವಿಲ್ ಕನ್ವರ್ಟೆಡ್ ಇನ್ ಟು ದಿ ಮೆಟಲ್, ದೆನ್ ದಟ್ ವಿಲ್ ಡಿಪಾಸಿಟೆಡ್ ಅಟ್ ದಿ ಕ್ಯಾಥೋಡ್. ದೇರ್ಫೋರ್ ದಿಸ್ ಟೈಪ್ ಆಫ್ ಎಲೆಕ್ಟ್ರೋಲೈಟಿಕ್ ರಿಫೈನ್. ಈ ರೀತಿ ನಾವೇನು ಮಾಡ್ಬೋದು, ಎಲೆಕ್ಟ್ರೋಲೈಟಿಕ್ ರಿಫೈನ್ಸ್ ಅನ್ನು ಮಾಡಿ ನಾವೇನು ಮಾಡ್ಬೋದು, ಎಲೆಕ್ಟ್ರೋಲೈಟಿಕ್ ರಿಫೈನ್ ಇಂದ ಪ್ಯೂರಿಫಿಕೇಶನ್ ಮಾಡ್ಬೋದು. For example, if you take the impure copper, ಈಗ ನಮ್ಮ ಕಾಪರ್ ಅನ್ನು ರಿಫೈನ್ ಮಾಡಬೇಕಾಗಿರುತ್ತೆ. ಇದರಿಂದ ಎಲೆಕ್ಟ್ರೋಲೈಟಿಕ್ ರಿಫೈನ್, ಈ ಎಲೆಕ್ಟ್ರೋಲೈಟಿಕ್ ರಿಫೈನ್ ಇಂದ ನಾವು ಏನಾದರೂ ಕಾಪರ್ ಅನ್ನು ಪ್ಯೂರಿಫಿಕೇಶನ್ ಮಾಡಬೇಕಾಗಿತ್ತು ಅಂದ್ರೆ ಅವಾಗ ನಾವೇನು ಮಾಡ್ತೀವಿ, ದ್ಯಾಟ್ ಇಂಪ್ಯೂರ್ ಕಾಪರ್ ಇವನ್ ಎಕ್ಸ್ಟ್ರಾಕ್ಷನ್ ಮಾಡಿದಂತಹ ಕ್ಯೂರ್ಡ್ ಮೆಟಲ್ ಕಾಪರ್ ಅದಲ್ಲ, ದ್ಯಾಟ್ ಇಂಪ್ಯೂರ್ ಮೆಟಲ್ ಕಾಪರ್ ಮೆಟಲ್ ವಿಲ್ ಬಿ ಟೇಕನ್ ಆಸ್ ದ ಎನೋಡ್. Then we have to take the another one electrode, that is copper electrode, that is pure copper, that will be act as the cathode, therefore if you electrolysis, if you pass the electricity through this electrolytic chamber, then in this the impure metal will goes to the solution, that is copper will be undergo converted to the copper 2 plus by releasing the 2 electrons, and these 2 electrons will be deposited in the acidified copper sulfate solution, CSO4. Acidified copper sulfate solution ಅಲ್ಲ ನಾವು ಮಾಡಿದ್ವಿ, ಎರಡು ಎಲೆಕ್ಟ್ರೋಡ್ಸ್ ಅನ್ನ ಟಿಪ್ ಮಾಡಿದ್ವಿ. ಯಾಕಂದ್ರೆ ನಾವು ಆಲ್ರೆಡಿ ಹೇಳ್ಬೇಕಾದ್ರೆ ಹೇಳಿ ಹೌದಾ, ಮೆಟಲ್ ಅಯಾನ್ಸ್ ಇರುವಂತಹ ಸೊಲ್ಯೂಷನ್ ಒಳಗೆ ಏನ್ ಮಾಡ್ಬೇಕು, ಟಿಪ್ ಮಾಡ್ಬೇಕು. ಅಂದ್ರೆ ಕಾಪರ್ ಅಸಿಡಿಫೈಡ್ ಕಾಪರ್ ಸಲ್ಫೇಟ್ ಸೊಲ್ಯೂಷನ್ ಟಿಪ್ ಮಾಡ್ತೀವಿ, ಅವಾಗ ಏನಾಗ್ತದೆ, ಇದರೊಳಗೆ ಕಾಪರ್ 2 ಪ್ಲಸ್ ಅಯಾನ್ಸ್ ಇರ್ತಾವ, ದೀಸ್ ಕಾಪರ್ 2 ಪ್ಲಸ್ ಅಯಾನ್ಸ್ ವಿಲ್ ಟೇಕ್ ದ 2 ಎಲೆಕ್ಟ್ರಾನ್ಸ್ ವಿಲ್ ಅಂಡರ್ಗೋ ಕನ್ವರ್ಟೆಡ್ ಟು ದಿ ಕಾಪರ್ ಮೆಟಲ್ ದಟ್ ವಿಲ್ ಡಿಪಾಸಿಟೆಡ್ ಅಟ್ ದಿ ಕ್ಯಾಥೋಡ್. ದೆನ್ ಲಾಸ್ಟ್ಲಿ ವಿ ಓನ್ಲಿ ಗೆಟ್ ದ ದಟ್ ಈಸ್ ಕಾಪರ್ ಮಟ್ ಎನೋಡ್. ಈ ಕಂಟಿನ್ಯೂಸ್ ಆಗಿ ಇದರ ರೀತಿ ಎಲೆಕ್ಟ್ರೋಲಿಸಿಸ್ ಮಾಡ್ಕೋಬಾರ್ದ್ರೆ ಈಗ ಇದೆಲ್ಲ ಕಾಪರ್ಸ್ ಎಲ್ಲ ಏನಾಗ್ತಾವ, ಈ ಸೊಲ್ಯೂಷನ್ ಬರ್ತಾವ, ಈ ಸೊಲ್ಯೂಷನ್ ಒಳಗಿನೆಲ್ಲ ಏನಾಗ್ತಾವ ರೀ, ಇದ್ರ ಮ್ಯಾಗ ಡಿಪಾಸಿಟ್ ಆಗ್ತಾ ಹೋಗ್ತಾವ. ದೆನ್ ಇಂಪ್ಯೂರಿಟೀಸ್ ಓನ್ಲಿ ಪ್ರೆಸೆಂಟ್ ಆಟ್ ದಿ ಎನೋಡ್. ಎನೋಡ್ ಒಳಗೆ ಏನು ಬಿಡ್ತದೆ, ಓನ್ಲಿ ಇಂಪ್ಯೂರಿಟೀಸ್ ಬಿಡ್ತದೆ. ಆ ಒಂದು ಲಾಸ್ಟ್ ಟೈಮ್ ಏನು ಬಿಡ್ತದಲ್ಲ ಎಲೆಕ್ಟ್ರೋಡ್ಸ್ ನಾವೇನು ಅನ್ಕೊಂಡ್ವಿ, ಕಾಪರ್ ಮಡ್ ಅಂತೀವಿ. ಕಾಪರ್ ಮಡ್ ದಟ್ ಈಸ್ ಕಂಪ್ಲೀಟ್ ಇಂಪ್ಯೂರಿಟೀಸ್ ದಟ್ ಇಸ್ ಫ್ರೀ ಫ್ರಮ್ ದಿ ಕಾಪರ್ಸ್. ಈ ರೀತಿ ನಾವೇನ್ ಮಾಡ್ತೀವಿ, ಎಲೆಕ್ಟ್ರೋಲೈಟಿಕ್ ರಿಫೈನಿಂಗ್ ಅನ್ನು ಮಾಡಿ ನಾವೇನ್ ಮಾಡ್ಬೋದು, ಈ ಇದು ರಿಫೈನಿಂಗ್ ಅನ್ನು ಮಾಡಿ ಮೆಟಲ್ ಅನ್ನು ಪ್ಯೂರಿಫಿಕೇಶನ್ ಮಾಡ್ಬೋದು. ದೀಸ್ ಆರ್ ದ ಸಿಂಪಲ್ ಮೆಥಡ್ಸ್, ಲಿಕ್ವೇಷನ್, ಡಿಸ್ಟಿಲೇಷನ್ ಅಂಡ್ ದಿ ಎಲೆಕ್ಟ್ರೋಲೈಟಿಕ್ ರಿಫೈನ್. ಬರೀ ಏನ್ ಮಾಡ್ಬೇಕಂದ್ರೆ ಯಾವ ರೀತಿ ಕಂಡೀಷನ್ಸ್ ಅನ್ನ ತಗೋದು, ಡಿಸ್ಟಿಲೇಷನ್ ಅಂದ್ರೆ ಆಗ ಇರ್ಬೇಕಲ್ಲ, ಡಿಸ್ಟಿಲೇಷನ್ ಮಾಡ್ಬೇಕಾದ್ರೆ ಇಂಪ್ಯೂರಿಟೀಸ್ಗು ಮತ್ತು ಮೆಟಲ್ಗೆ ಇರಬೇಕು, ಬಾಯ್ಲಿಂಗ್ ಪಾಯಿಂಟ್ ಒಳಗೆ ಡಿಫ್ರೆನ್ಸ್ ಇರಬೇಕು, ದ ಮೆಟಲ್ಸ್ ವಿಲ್ ಹ್ಯಾವಿಂಗ್ ದ ಲೋವರ್ ಬಾಯ್ಲಿಂಗ್ ಪಾಯಿಂಟ್ಸ್. ಇಫ್ ಯು ಟೇಕ್ ದ ಲಿಕ್ವೇಶನ್, ಇಫ್ ಯು ಡನ್ ದ ಲಿಕ್ವೇಶನ್ ಫಾರ್ ದ ಪ್ಯೂರಿಫಿಕೇಶನ್, ಇನ್ ದ್ಯಾಟ್ ದ ಫಿಸಿಕಲ್ ಪ್ರಾಪರ್ಟಿ ಡಿಫ್ರೆನ್ಸ್ ಫಿಸಿಕಲ್ ಪ್ರಾಪರ್ಟಿ ಈಸ್ ದಟ್ ಈಸ್ ಮೆಲ್ಟಿಂಗ್ ಪಾಯಿಂಟ್ ಆಫ್ ದ ಇಂಪ್ಯೂರಿಟೀಸ್ ಅಂಡ್ ದಿ ಮೆಟಲ್ಸ್, ದ ಮೆಟಲ್ಸ್ ವಿಲ್ ಹ್ಯಾವಿಂಗ್ ದ ಲೋವರ್ ಮೆಲ್ಟಿಂಗ್ ಪಾಯಿಂಟ್. ಇಲ್ಲಿ ನಾವೇನ್ ಮಾಡ್ತೀವಿ, ಹೈಲಿ ಎಲೆಕ್ಟ್ರೋ ಪಾಸಿಟಿವ್ ಹೈಲಿ ಎಲೆಕ್ಟ್ರೋ ನೆಗೆಟಿವ್ ಮೆಟಲ್ಸ್ ಅಂತ ತಗೋತೀವಿ, ಅದರ ಆಧಾರ ಮೇಲೆ ನಾವೇನು ಮಾಡ್ತೀವಿ ಎಲೆಕ್ಟ್ರೋಲೈಟಿಕ್ ರಿಫೈನಿಂಗ್ ಮಾಡ್ತೀವಿ. ಎಲೆಕ್ಟ್ರೋಲೈಟಿಕ್ ರಿಫೈನಿಂಗ್ ಒಂದು ಕಾಪರ್ ಇಂಪ್ಯೂರ್ ಮೆಟಲ್ ಪ್ಯೂರ್ ಮೆಟಲ್ ಎರಡು ಅದಾವ. ನಾವು ಇಂಪ್ಯೂರ್ ಮೆಟಲ್ ಅನ್ನ ಏನ್ ಮಾಡ್ಬೇಕು, ಎನೋಡ್ ಮಾಡಬೇಕು, ಪ್ಯೂರ್ ಮೆಟಲ್ ಅನ್ನ ಕ್ಯಾಥೋಡ್ ಮಾಡಬೇಕು. ದೀಸ್ ಎನೋಡ್ ಅಂಡ್ ಕ್ಯಾಥೋಡ್ ವಿಲ್ ಬಿ ಡಿಪ್ ಇನ್ ದ ಓನ್ ಮೆಟಲ್ ಅಯಾನ್ಸ್ ಸೊಲ್ಯೂಷನ್, ದೆನ್ ಎಲೆಕ್ಟ್ರೋಲೈಸಿಸ್, ದೆನ್ ಎನೋಡ್ ವಿಲ್ ಬಿ ಅಂಡರ್ಗೋ ಆಕ್ಸಿಡೇಷನ್, ದೆನ್ ಕ್ಯಾಥೋಡ್ ವಿಲ್ ಬಿ ಅಂಡರ್ಗೋ ರಿಡಕ್ಷನ್. ಈ ರೀತಿ ನಾವು ಏನು ಮಾಡ್ತೀವಿ, ಎಲೆಕ್ಟ್ರೋಲೈಟಿಕ್ ರಿಫೈನಿಂಗ್ ಅನ್ನು ಮಾಡ್ತೀವಿ. ದೆನ್ ಫೋರ್ತ್ ಒನ್, ದಟ್ ಈಸ್ ವೇಪರ್ ಫೇಸ್ ರಿಫೈನ್, ಇದು ಜೋನ್ ರಿಫೈನಿಂಗ್, ದಟ್ ಇಸ್ ದ ಜೋನ್ ರಿಫೈನಿಂಗ್. ಇನ್ ದ ಜೋನ್ ರಿಫೈನಿಂಗ್ ಇಟ್ ಈಸ್ ವರ್ಕಿಂಗ್ ಅಂಡರ್ ದ ಪ್ರಿನ್ಸಿಪಲ್, ಆಫ್ ದ ಇಂಪ್ಯೂರಿಟೀಸ್, ಆರ್ ಮೋರ್ ಸಾಲಿಬಲ್
are more soluble in melt state. The impurities are more soluble in molten state as compared to solid state of metal. Solid state of metal. There are many times we ask the one more question. Then what are the principle of Joule refining? The Joule refining, it is working under the principle that is the impurities are more soluble in melt state as compared to the solid state of the metal. It is solid state of the metal. It is the containing the impurities. ಇದರೊಳಗೆ ಇಂಪ್ಯೂರಿಟೀಸ್ ಏನಾಗುದಿಲ್ಲರಿ, ಸಾಲಿಬಲ್ ಆಗುದಿಲ್ಲ, ಒಂದಕ್ಕೊಂದು ಮಿಕ್ಸೇಬಲ್ ಆಗುದಿಲ್ಲ. ಬಟ್ ಇದ ನಾವೇನಾದರೂ ಮೆಲ್ಟ್ ಮಾಡಿದ ಹೌದಾ ಮೋಲ್ಟನ್ ಸ್ಟೇಟ್ ಒಳಗಿತ್ತು ಅಂದ್ರೆ ಆ ಮೋಲ್ಟನ್ ಸ್ಟೇಟ್ ಒಳಗೆ ಏನಾಗ್ತದೆ, ದ ಇಂಪ್ಯೂರಿಟೀಸ್ ಆರ್ ಮೋರ್ ಸಾಲಿಬಲ್, ಇಂಪ್ಯೂರಿಟೀಸ್ ಆರ್ ಮೋರ್ ಸಾಲಿಬಲ್ ಬಿಕಾಸ್ ಬೇಸ್ಡ್ ಆನ್ ದಟ್ ಪ್ರಿನ್ಸಿಪಲ್ ವಿ ಆರ್ ಗೋಯಿಂಗ್ ಟು ಪ್ರಿಪೇರ್, ವಿ ಆರ್ ಗೋಯಿಂಗ್ ಟು ರಿಫೈನ್ ಇನ್ ದ ಮೆಟಲ್ಸ್. ದಟ್ ಟೈಪ್ ಆಫ್ ರಿಫೈನಿಂಗ್ ಪ್ರೊಸೆಸ್ ವಿ ಕಾಲ್ ಇಟ್ ಆಸ್ ದ ಜೋನ್ ರಿಫೈನಿಂಗ್. In the Joule refining, we consider the one impure metal. Then you take on the mobile heaters. Then you have to move from one side to the one end to the another end. ಏನ್ ಮಾಡ್ತೀವಿ, ಈ ಮೊಬೈಲ್ ಹೀಟರ್ಸ್ ಅನ್ನ ಕಂಡಕ್ಷನ್ ಕಾಯಿಲ್ ಇರ್ತದೆ, ಇಂಡಕ್ಷನ್ ಕಾಯಿಲ್, ಇಂಡಕ್ಷನ್ ಕಾಯಿಲ್ ಅನ್ನ ಏನ್ ಮಾಡ್ತೀವಿ ಒನ್ ಸೈಡ್ ಏನ್ ಮಾಡ್ತೀವಿ ಫಿಕ್ಸ್ ಮಾಡ್ತೀವಿ. ಈ ಒನ್ ಸೈಡ್ ಇಂದ ಏನ್ ಮಾಡ್ಬೇಕು, ಮತ್ತೊಂದ್ ಸೈಡ್ ಮೇಲೆ ಮೂವ್ ಮಾಡ್ಕೊಂಡು ಹೋಗ್ಬೇಕು. ಈಗ ನಾವು ಇಸ್ತ್ರಿ ಮಾಡ್ಬೇಕಾದ್ರೆ ಮಾಡ್ತೀವಲ್ಲ ಆ ರೀತಿ ಒನ್ ಡೈರೆಕ್ಷನ್ ಇಂದ ಈ ಇಂಪ್ಯೂರ್ ಮೆಟಲ್ ಒನ್ ಎಂಡ್ ನಾವ್ ಏನ್ ಮಾಡ್ತೀವಿ ಫಿಕ್ಸ್ ಮಾಡಿ ಒನ್ ಎಂಡ್ ಇಂದ ಮತ್ತೊಂದ್ ಎಂಡ್ ಇಂದ ನಾವೇನ್ ಮಾಡ್ಬೇಕ್ರಿ, ಸೇಮ್ ಡೈರೆಕ್ಷನ್ ಒಳಗ ರಿಪೀಟೆಡ್ ಟೈಮ್ ನಾವೇನಾದ್ರೂ ಆ ಮೊಬೈಲ್ ಹೀಟರ್ಸ್ ಅನ್ನ ಮೂವ್ ಮಾಡ್ಬಿಟ್ರೆ then all the soluble impurities are collected at the one end. ಅವೆಲ್ಲ ಇಂಪ್ಯೂರಿಟೀಸ್ ಎಲ್ಲ ಏನಂತವ್ರಿ, ಇದು ಲಿಕ್ ಮೋಲ್ಟನ್ ಸ್ಟೇಟ್ ಕನ್ವರ್ಟ್ ಆಗ್ತವ, ಆ ಮೋಲ್ಟನ್ ಸ್ಟೇಟ್ ಕನ್ವರ್ಟ್ ಆಗಿ ಒಂದಕ್ಕೊಂದು ಮಿಕ್ಸೇಬಲ್ ಆಗ್ತವ. ದೆನ್ ದೇ ವಿಲ್ ಬಿ ಕಲೆಕ್ಟೆಡ್ ಆಟ್ ದಿ ಒನ್ ಎಂಡ್, ದೆನ್ ದೇ ಕ್ಯಾನ್ ಬಿ ಕಟ್. ಆ ಎಂಡ್ ಅನ್ನ ಏನ್ ಮಾಡ್ತೀವಿ, ಕಟ್ ಮಾಡ್ತಾ ಇದ್ದೀವಿ. ದೆನ್ ದಟ್ ಈಸ್ ಕಂಪ್ಲೀಟ್ಲಿ ಫ್ರೀ ಫ್ರಮ್ ದ ಇಂಪ್ಯೂರಿಟೀಸ್. ದೇ ಆರ್ ಕಂಪ್ಲೀಟ್ಲಿ ಫ್ರೀ ಫ್ರಮ್ ದ ಇಂಪ್ಯೂರಿಟೀಸ್. ದೇರ್ಫೋರ್ ಇನ್ ದ ಜೋನ್ ರಿಫೈನಿಂಗ್ ಇಟ್ ಈಸ್ ವರ್ಕಿಂಗ್ ಅಂಡರ್ ದ ಪ್ರಿನ್ಸಿಪಲ್ ದಟ್ ಈಸ್ ದ ಇಂಪ್ಯೂರಿಟೀಸ್ ಆರ್ ಮೋರ್ ಸಾಲಿಬಲ್ in melt state as compared to the solid state of the metals. Adike maadi you have to take the one impure metal, then that impure metal the one end will be connected with the mobile heaters. One end in the fix maadtivi, that is fixed with the mobile heaters, then they can be moved towards the another end, or they can be moved towards the another end. In the same direction you have to repeat this process, then all the molten state or all the impurities are collected at the one end. They can easily you have to cut that end, then you get the pure metal. That is the purest form of the metal. In Joule refining in the refine maadtivi, that is the purest form of the metals. In particular metal, that is the purest form. Therefore, they can be used as the insulators and the semiconductors. Semiconductors ಅನ್ನ ನಾವು ಪ್ರಿಪೇರ್ ಮಾಡಬೇಕಾದ್ರೆ ನಾವು ಮಾಡ್ತೀವಿ, ಈ ಜೋನ್ ರಿಫೈನಿಂಗ್ ಇಂದ ಮಾಡುವಂತ ಮೆಟಲ್ಸ್ ಅನ್ನ ತಗೋತೀವಿ. ಫಾರ್ ಎಕ್ಸಾಂಪಲ್ ಜರ್ಮೇನಿಯಂ, ಸಿಲಿಕಾನ್, ಗೇಲಿಯಂ, ಎಕ್ಸೆಟ್ರಾ. ಸಿಲಿಕಾನ್, ಜರ್ಮೇನಿಯಂ ಅಂಡ್ ಗೇಲಿಯಂ ಆರ್ ಎಕ್ಸಾಂಪಲ್ ಫಾರ್ ದಿ ಎಕ್ಸ್ಟ್ರಾಕ್ಷನ್, ಆರ್ ಎಕ್ಸಾಂಪಲ್ ಫಾರ್ ದ ಜೋನ್ ರಿಫೈನಿಂಗ್ ಪ್ರೊಸೆಸ್. In the next step, that is vapor phase refining. In vapor phase refining, we are going to make the metal with volatile compound. ಅದನ್ನ ಏನ್ ಮಾಡ್ಬೇಕು, that impure metal will be mixed with the suitable reducing agent.
then they can be converted into the volatile compound. They can be converted into the volatile compound, then that volatile compound will be decomposed, easily decomposed to recover the metal. Easily ಅದನ್ನ ಮಾಡಬೇಕಾದಾಗ decompose ಮಾಡಿ ಅದನ್ನ ನಾವು ಏನು ಮಾಡ್ತೀವಿ ತೆಗಿ. ಅದಕ್ಕೆ two conditions. The first one is the metal will form more volatile compound combining with suitable reagent jothe koodi first enagutte metal idu volatile compound ayi convert aagbeku. Then second one is the volatile compound must easily decomposable, because if the volatile compound will be easily decomposable, then it is easily recovery to the metal. These are the two necessary conditions for the vapor phase refining. When you are using the vapor phase refining, in that the metal must form the volatile compound by combining with the suitable reagent. Volatile compound adu gurtaru aa volatile compound ay convert aagbeku. Then another one is the volatile compound must be easily undergo decomposable. Easily enagutte adu decompose aagi namaga metal anta kodu. Ee rithi volatile compound mattu easily decompose aguvanta conditions aa metal olagi thondra, then that type of metals will be undergo vapor phase refining. There are two type of vapor phase refining. The one is Mohn process. First one is Mohn process. Then second one is Van Arkel method. Then building erad questions bartu hada explain Mohn process for the refining of nickel and explain the process of Van Arkel method, explain the refining of the zirconium and titanium by the Van Arkel methods, athwa by using which method the nickel can be purified, athwa do the any methods to purify the zirconium or titanium ಅಂತ ಹೇಳಬಹುದು. ಅಥವಾ ಜನರಲ್ ಆಗಿ Mohn process ಇಂದ ಯಾವ ಮೆಟಲ್ ಅನ್ನ ರಿಫೈನ್ ಮಾಡ್ತೀರಿ, ಪ್ಯೂರಿಫೈ ಮಾಡ್ತೀರಿ, ಅಥವಾ ವ್ಯಾನ್ ಅರ್ಕಲ್ ಮೆಥಡ್ ಇಂದ ಯಾವ ಮೆಥಡ್ಸ್ ಅನ್ನು ಮಾಡಬಹುದು, ಅಥವಾ ಗಿವನ್ ಎಕ್ಸಾಂಪಲ್ ಅಂತ ಹೇಳಿ ಒನ್ ಮಾರ್ಕ್ಸ್ ಕ್ವಶನ್ಸ್ ಬಹಳಷ್ಟು ಸಲ ಕೇಳಿದ್ರು ಅದಕ್ಕೆ Mohn process ಅಂದ್ರೆ ಯಾವ್ದೇ ದ Mohn process ಆಫ್ ರಿಫೈನಿಂಗ್ ಫಾರ್ ದಿ ನಿಕೆಲ್ ಹಿಂಗ ನೆನ್ Van Arkel method for the purification of zirconium and the titanium. Only in these two methods they are same process. First you have to make the metal with the volatile compound with suitable reducing agent, suitable reagent, and another one is volatile compound will be easily decomposed. Adana volatile compound na easily na en martivi decomposable martivi, then that will be easy to recover the metal. ಈ ಎರಡು ನಾವೇನು ಮಾಡ್ತೀವಿ ಈಸಿಲಿ ಎರಡು ಮೆಥಡ್ಸ್ ಅನ್ನ ಎರಡು ರಿಕ್ವೈರ್ಮೆಂಟ್ ಅನ್ನ ತಗೊಂಡಿವಿ. ಈ Mohn process ಮತ್ತು Van Arkel ಒಳಗೆ ನಾವೇನು ಮಾಡ್ತೀವಿ ಡಿಫ್ರೆಂಟ್ ಟೈಪ್ ಆಫ್ ರಿಯಾಜೆಂಟ್ಸ್ ಅನ್ನ ಯೂಸ್ ಮಾಡಿ ದೇ ಕ್ಯಾನ್ ಬಿ ಕನ್ವರ್ಟೆಡ್ ಇಂಟು ದಿ ವಾಲಟೈಲ್ ಕಂಪೌಂಡ್. ದ ಫಸ್ಟ್ ಒನ್ ಈಸ್ Mohn process ಆಫ್ ಪ್ಯೂರಿಫಿಕೇಶನ್ ಆಫ್ ನಿಕೆಲ್. ಇಟ್ ಟು ಟೇಕ್ ದ ಇಂಪ್ಯೂರ್ ನಿಕೆಲ್ ಮೆಥಡ್. If you take the impure nickel method, that can be pass the
stream of carbon monoxide gas. Pass the stream of carbon monoxide gas at temperature of 330 to 350 Kelvin. At a temperature of 330 to 350 Kelvin temperature, the nickel, the impure nickel will be combined. Atwar the passing the stream of carbon monoxide gas to the impure nickel at a temperature 330 to 350 Kelvin temperature, then this nickel will be converted as the volatile compound. Yaav compound ay convert aagtadre volatile compound aagtada, that is nickel tetracarbonyl. Yaav complex ay convert aagtada, then there is a formation of the nickel tetracarbonyl complex. Thus this compound, that is nickel tetracarbonyl compound, will be heated at a high temperature. ಇನ್ನು 330 to 350 ಒಳಗೆ ಏನಾಗಿರೋದು ಡಿಕಂಪೋಸ್ ಆಗಿಲ್ಲ, ಅದಕ್ಕೆ ಹೆಚ್ಚಿಗೆ ನಾವು ಏನಾದರೂ ಟೆಂಪರೇಚರ್ ಕೊಡ್ತೀವಿ ಅಂದ್ರೆ ಅಬೌಟ್ 450 to 470 ಕೆಲ್ವಿನ್ ಟೆಂಪರೇಚರ್, ದಿಸ್ ನಿಕ್ಕೆಲ್ ಟೆಟ್ರಾ ಕಾರ್ಬೋನಿಲ್ ಕಂಪೌಂಡ್ ವಿಲ್ ಬಿ ಡಿಕಂಪೋಸ್ ಟು ಆಲ್ ದಿ ನಿಕ್ಕೆಲ್ ಪ್ಲಸ್ ಕಾರ್ಬನ್ ಮಾನಾಕ್ಸೈಡ್ ಗ್ಯಾಸ್. ಕಾರ್ಬನ್ ಮಾನಾಕ್ಸೈಡ್ ಗ್ಯಾಸ್ ಈಸಿಲಿ ಇವಾಪರೇಟ್ ಆಗಿ ಹೋಗ್ತದೆ, ದಟ್ ವಿ ಗೆಟ್ ದ ನಿಕ್ಕೆಲ್. ದಿಸ್ ಇಸ್ ದ ಮೋನ್ ಪ್ರೊಸೆಸ್ ಆಫ್ purification of nickel. Easily you have to remember, that is the nickel can be purified by using the Mohn process. The nickel, impure nickel, will be treated with the stream of carbon monoxide gas at a temperature of 330 to 350 Kelvin, then there is a formation of the nickel tetracarbonyl compound. This nickel tetracarbonyl compound will be heated at a high temperature. It will be decomposed to give the pure nickel metal with evolving the carbon monoxide gas. That is the Mohn process. Then next one is Van Arkel method. Purification of zirconium and titanium by the Van Arkel methods. In that Van Arkel method, that is, if you take the zirconium or titanium, now the zirconium is the titanium is the body. This zirconium or titanium, it is mixed with the iodine. Zirconium or titanium, it is mixed with the iodine. Then there is a formation of the volatile compound. Suitable reagent. Now the reagent is the nickel and carbon monoxide. ಅದೇ ರೀತಿ ನಾವು ಜರ್ಕೋನಿಯಂ ಎದುರು ಜೊತೆ ತಗೋತೀವಿ, ಐಯೋಡಿನ್ ಜೊತೆ ತಗೋತೀವಿ.